ಅವ್ರಿಗೆ 9,409 ಕೋಟಿ ರೂಪಾಯಿಗಳನ್ನು ಫೆಬ್ರವರಿನಲ್ಲಿ ಬಜೆಟ್ನಲ್ಲಿ ಮೀಸಲಾಗಿ ಇಟ್ಟಿದ್ರೆ ಈ ಸಾರಿ 6,780 ಕೋಟಿ ಇಟ್ಟಿದ್ದಾರೆ. ಸೊ ಅಲ್ಲೂ ಕೂಡ ಕಡಿಮೆ ಮಾಡಿದ್ದಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ. ಸೊ ಫೆಬ್ರವರಿ ಹೇಳಿದ್ದಕ್ಕಿಂತ ಫೆಬ್ರವರಿನಲ್ಲಿ ಇವರೇನು ಹೇಳಿದ್ರು ಅದಕ್ಕಿಂತ ಶಿಕ್ಷಣ, ಆರೋಗ್ಯ, ರಕ್ಷಣೆ ಮುಂತಾದ ಕ್ಷೇತ್ರಗಳಿಗೆ ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ. ಸೊ ಇದು ಟೋಟಲ್ಲಾಗಿ ಕರ್ನಾಟಕ ರಾಜ್ಯಕ್ಕೆ ಏನೇನೂ ಕೊಟ್ಟಿಲ್ಲ. ಈ ಪಾಪ 5 ಜನ ಮಂತ್ರಿಗಳಿದ್ದಾರೆ, ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಪ್ರಹ್ಲಾದ್ ಜೋಶಿ, ಆಮೇಲೆ ಸೋಮಣ್ಣ, ಇನ್ಯಾರು, ನಿರ್ಮಲಾ ಸೀತಾರಾಮನ್. ಈ 5 ಜನ ಇದ್ದರೂ ಕೂಡ ಕೈಗಾರಿಕಾ ಕ್ಷೇತ್ರದಲ್ಲೂ ಏನೂ ಮಾಡಿಲ್ಲ, ರೈಲ್ವೆನಲ್ಲೂ ಏನು ಕೊಟ್ಟಿಲ್ಲ. ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಮಂತ್ರಿಯಾಗಿ ರಾಜ್ಯನ ಪ್ರತಿನಿಧಿಸ್ತಕ್ಕಂಥವರು, ಈ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರ್ತಕ್ಕಂಥವರು ಅವರು ಕೂಡ. ಸೊ ಒಟ್ಟಾರೆಯಾಗಿ ರೈತರಿಗೆ ಈ ಕೇಂದ್ರ ಸರ್ಕಾರ ಈ ಬಜೆಟ್ ಮೂಲಕ ಪಂಗನಾಮ ಹಾಕಿದೆ. ಸಮಾಜ ಕಲ್ಯಾಣ ಶಿಕ್ಷಣ, ಹಾಂ ಅದು ಹೇಳಿದ್ನಲ್ಲ, ಸಮಾಜ ಕಲ್ಯಾಣ. ಸೊ ಒಟ್ಟಾರೆ ಬಜೆಟ್ ಇದೆಯಲ್ಲ ಇದು, ಈಗ ನಾವು ಇದನ್ನು ಕೇಳಿದ್ದು ಭಾಳ ವರ್ಷಗಳಿಂದ ರಾಯಚೂರಿನಲ್ಲಿ ಒಂದು ಏಮ್ಸ್ ಮಾಡಿರಿ ಅಂತ ಹೇಳಿದ್ದು ಭಾಳ ವರ್ಷಗಳಿಂದ ಡಿಮ್ಯಾಂಡ್ ಇದೆ. ಆ ಭಾಗ ಹಿಂದುಳಿದ ಭಾಗ ಇದೆ, ಕೊಡಿ ಅಂತ ಕೇಳಿದ್ದು, ಅದನ್ನು ಕೂಡ ಕೊಡಲಿಲ್ಲ. ಒಟ್ಟಾರೆಯಾಗಿ ಈ ಬಜೆಟ್ ಇದೆಯಲ್ಲ ಟೋಟಲಿ ನಿರಾಸದಾಯಕವಾದಂಥ, ಜನವಿರೋಧಿಯಾದಂಥ, ವಿಶೇಷವಾಗಿ ಬಡವರು, ಪರಿಶಿಷ್ಟ ವರ್ಗದವರು, ಪರಿಶಿಷ್ಟ ಪಂಗಡದವರು, ರೈತರು, ಇವರಿಗೆ ದೊಡ್ಡ ಅನ್ಯಾಯ ಆಗಿದೆ. ನಾನು ಪೂರ್ಣ ಬಜೆಟ್ಟು ಇದೆಲ್ಲ ಓದೋಕ್ಕಾಗಿಲ್ಲ, ಇನ್ನು ಪೂರ್ಣ ಬಜೆಟ್ ಎಲ್ಲ ಓದಿದ ಮೇಲೆ ರಿಯಾಕ್ಟ್ ಮಾಡ್ತೀನಿ. ಈಗ ಅವರು ಟಿ ವಿನಲ್ಲಿ ಬರೋದು ನೋಡ್ಕೊಂಡು ಹೇಳಿರ್ತಕ್ಕಂಥದ್ದು, ಮತ್ತು ನಮ್ಮ ಅಧಿಕಾರಿಗಳು ಅದನ್ನು ಬಜೆಟನ್ನು ನೋಡಿದ್ದಾರೆ, ಅದರ ಮೇಲೆ ಇರತಕ್ಕಂಥದ್ದು ಇನ್ಯಾವುದಾದ್ರು ಇದೆ ಇಂಪಾರ್ಟೆಂಟ್ ಹೇಳಿ. ಸರ್, ಪೂರ್ಣ ಬಜೆಟ್ ಓದಿಲ್ಲ ಅಂತ ಹೇಳ್ತಿದ್ದೀರಾ, ಮತ್ತೆ ಅಪೂರ್ಣ ಬಜೆಟ್ ಓದ್ಬಿಟ್ಟು ನಿರಾಶದಾಯಕ ಹೈಲೈಟ್ಸ್ ಓದಿದ್ದೀನಲ್ಲಪ್ಪ. ಬಜೆಟ್ ಈಸ್ ಟೋಟಲಿ ಡಿಸಪಾಯಿಂಟೆಡ್ ಬಜೆಟ್. ಇನ್ ಆರ್ಡರ್ ಟು ಕೀಪ್ ಚಂದ್ರಬಾಬು ನಾಯ್ಡು ಅಂಡ್ ನಿತೀಶ್ ಕುಮಾರ್ ಸ್ಪೆಷಲ್ ಗ್ರ್ಯಾಂಟ್ಸ್ ಹ್ಯಾವ್ ಬೀನ್ ಗಿವನ್ ಟು ಬಿಹಾರ್ ಅಂಡ್ ಆಂಧ್ರ. ಆಸ್ ಫಾರ್ ಆಸ್ ಕರ್ನಾಟಕ ಇಸ್ ಕನ್ಸರ್ನ್ಡ್, they have not given any of our requests or demands which were made in the pre-budget meeting.
convened by Mrs. Nirmala Sitharaman. Nirmala Sitharaman is a Rajya Sabha member from Karnataka. Whatever demands we have made in the pre-budget meeting, none of our demands have been figured in the budget, in this budget. That is why. Can you mention a few projects which was given? Huh? Which was given? Can you mention a few proposals which was given to them? See, we have given. They only in the last budget, in the 23-24 budget, Mrs. Nirmala Sitharaman, in her budget speech, that 5,300 crores will be given to the Upper Bhadra project. Not a single pi has been given to Karnataka. We requested Nirmala Sitharaman, at least in this budget, we are expecting this 5,300 crores, but that has not been fulfilled. And also, Upper Bhadra project, I mean, Mekedatu project, Mahadayi project, and we requested Upper Krishna project. Bangalore City development. Bangalore City development book here, sir. Amele Bangalore City development projects, and also in the 15th Finance Commission recommendation of the 15th Finance Commission, in which the 15th Finance Commission has recommended 5,495 crores as a special grant. It was recommended by 15th Finance Commission. It is not our request. And we requested in this pre-budget discussion that that should be released. And also 15th Finance, in the recommendation of the 15th Finance Commission, that they only recommended for release of 6,000 crores for peripheral ring road and also development of the water bodies in Bangalore City. That has not been given. That has not been fulfilled. And totally, we have requested to release 495 crores. That has not been given. And as far as the railway project is concerned, as far as the industrial area is concerned, nothing has been given. So totally, this is a disappointed budget from the point Karnataka is concerned. And if only we can say is, only in the entire country, only Andhra and Bihar are benefiting, because there are 28 states in the country, 8 union territories. You see, yes, we have accepted the federal system. Ours is a federal state. Karnataka is totally neglected by the Amele
ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಇದ್ದವನ್ನೆಲ್ಲ ಕೆಲವು ಇಂಟರ್ನ್ಶಿಪ್ ಯೋಜನೆಯನ್ನು ಅಳವಡಿಸ್ಕೊಂಡಿದ್ದಾರೆ. ಟೋಟಲಿ ಇಟ್ ಈಸ್ ಮೋಸ್ಟ್ ಡಿಸಪಾಯಿಂಟೆಡ್ ಬಜೆಟ್ ಆ್ಯಂಡ್ ನೋ ಸ್ಟೇಟ್ ಈಸ್ ಹ್ಯಾಪಿ ಎಕ್ಸೆಪ್ಟ್ ಆಂಧ್ರ ಆ್ಯಂಡ್ ಬಿಹಾರ್. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳನ್ನ ಬಲಪಡಿಸೋದಕ್ಕೆ ಬಡ್ಡಿ ರಹಿತ ಸಾಲ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಸರ್. ಯಾರು ಅದು ಸಾಲ ಓನ್ಲಿ ಸಾಫ್ಟ್ ಲೋನ್ ಅಷ್ಟೇ. ಸಿ ಲೋನ್ ಕೊಡೋದು ಇಟ್ ಈಸ್ ನಾಟ್ ಎ ಗ್ರ್ಯಾಂಟ್ಸ್. ಗ್ರ್ಯಾಂಟ್ ಈಸ್ ಡಿಫರೆಂಟ್, ಲೋನ್ ಈಸ್ ಡಿಫರೆಂಟ್. ಯು ಹ್ಯಾವ್ ಟು ರಿಟರ್ನ್ ಇಟ್ ಬ್ಯಾಕ್. ಈ ಬಜೆಟಲ್ಲಿ ಕುಮಾರಸ್ವಾಮಿ ಬಹಳ ಸ್ಪಷ್ಟವಾಗಿದ್ದಾರೆ, ಬೆಂಗಳೂರು ಹೈದರಾಬಾದ್ ಬೆಂಗಳೂರು ಚೆನ್ನೈ ಕೈಗಾರಿಕಾ ಕಾರಿಡಾರ್ ಸೇರಿದಂತೆ ಒಟ್ಟು 12 ಕೈಗಾರಿಕಾ ಕಾರಿಡಾರ್ಗಳನ್ನು ಮಾಡ್ತಾ ಇದ್ದಾರೆ. ಇದು ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ಹೇಳಿ ಕುಮಾರಸ್ವಾಮಿ ಸ್ಪಷ್ಟಪಡಿಸಿದ್ದಾರೆ. ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಒಂದಂತೂ ನಿಜ, ತಪ್ಪಂತೂ ಒಪ್ಕೊಂಡಿದ್ದಾರೆ. ಯಾಕೆಂದರೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ಮಾಡಿದ್ರ 2 ಕೋಟಿಯಿಂದ ಎಷ್ಟು ಲಕ್ಷಕ್ಕೆ ಬಂದಿರೋದು? ಈಗ 4.5 ಲಕ್ಷ. 4.5 ಲಕ್ಷಕ್ಕೆ ಪರ್ ಇಯರ್ ಬಂತು. ಪರ್ ಇಯರ್ 20 ಲಕ್ಷ, 5 ವರ್ಷ 4 ಲಕ್ಷ. 2 ಕೋಟಿ ಪರ್ ಇಯರ್ ಅಲ್ಲಲ್ಲ, ಈಗ 20 ಲಕ್ಷ. 2 ಕೋಟಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, 20 ಲಕ್ಷ 5 ವರ್ಷ. ಈಗಲೂ ಇದು ಕೂಡ ಘೋಷಣೆಗಳೇ ಅಷ್ಟೇ ಅವರು. ನೋ, ವಿ ಆರ್ ನಾಟ್ ಅಪೋಸಿಂಗ್ ಎನಿ ಪ್ರೋಗ್ರಾಮ್. ವಾಟ್ ಕರ್ನಾಟಕ ಗೆಟ್ಸ್ ಇನ್ ದಿಸ್ ಬಜೆಟ್, ದಟ್ ಈಸ್ ವೆರಿ ಇಂಪಾರ್ಟೆಂಟ್.